ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರ, ನಾನು ನಿಮ್ಮ ಯಮ್ಮ ಯದಮ್ಮಲ್ಲಪ್ಪ ಜೋತಾವರ್. ಈ ದಿನ ವಿಶೇಷವಾಗಿ ಈಗಾಗಲೇ ನಮ್ಮ ಯೋಳನೇ ಆಯೋಗ ಅಥವಾ ಸರ್ಕಾರಿ ಪಗಾರ ಹೆಚ್ಚು ಮಾಡೋದು, ಪೇಮೆಂಟ್ ಹೆಚ್ಚು ಮಾಡೋದು ಹೇಗಾರೆ ಮಾಡಿಬಿಟ್ಟದ ಸಿದ್ದರಾಮಯ್ಯನವರು. ಈ ಸರ್ಕಾರಿ ನೌಕರರಿಂದ, ಅದರಲ್ಲೂ ಷಡಕ್ಷರಿ ಅದರ ಅಧ್ಯಕ್ಷ ಅವರು, ಅವರಿಂದೆಲ್ಲರಿಂದ ಹೊಗಳಿಕೆಗೆ ಪಾತ್ರರಾಗಿದ್ದಾರೆ. ಇಲ್ಲಪ್ಪ ಒಳ್ಳೆಯದು ಮಾಡಿದರು, ಇನ್ನೊಂದು ಸ್ವಲ್ಪ ಮೆಡಿಸಿನ್ ಅಂತ ಮಾಡಿದರೆ, ಇನ್ನಷ್ಟು ಮಾಡಿದರೆ ಒಳ್ಳೇದಾಗ್ತದೆ ಅಂತ ಹೇಳ್ತಾ ಇದ್ರು, ಭಾಳ ಸಂತೋಷ. ಯಾಕಪ್ಪ ಅಂತಂದ್ರೆ ನಮಗಾಗಿ ಈ ಒಂದು 25 ಲಕ್ಷ ಹೆಚ್ಚು ಕಡಿಮೆ ಜನ ಸರ್ಕಾರಿ ನೌಕರು ದುಡಿತಾ ಇದ್ದಾರೆ, ಜನಸೇವೆ ಮಾಡ್ತಾ ಇದ್ದಾರೆ. ಅವ್ರು ನಾವು ಎಷ್ಟು ಕೃತಜ್ಞತೆ ಹೇಳಿದರೂ ಕಡಿಮೆ. ಯಾಕಪ್ಪ ಅಂತಂದ್ರೆ ಅವರು ರಿಯಲ್ಲಾಗಿ ಮತ್ತು ಪ್ರಾಮಾಣಿಕವಾಗಿ ದುಡಿತಾರೆ. ನಾವು ಅಂದ್ಕೊಂಡು ಅವ್ರಿಗೆ ಪೇಮೆಂಟ್ ಸಾಕಷ್ಟು, ನಮ್ಮೆಲ್ಲ ಜನರ ಪರವಾಗಿ ನಮ್ಮೆಲ್ಲ ಟ್ಯಾಕ್ಸ್ದಿಂದ ಇವರ ಪೇಮೆಂಟನ್ನು ನಮ್ಮ ಸಿದ್ದರಾಮಯ್ಯವ್ರಿಗೆ ಹೆಚ್ಚು ಮಾಡಿದರು. ಹೆಚ್ಚು ಮಾಡೋದಷ್ಟಲ್ಲ, ಅವ್ರಿಗೆ ಒಳ್ಳೆ ಆಡಳಿತ ಕೊಡ್ರಿ, ಗುಡ್ ಗೌರ್ನೆನ್ಸ್ ಮಾಡ್ರಿ ಅಂತ ಏನೋ ಸಲಹೆ ಕೊಟ್ಟಿದ್ದಾರೆ. ಭಾಳ ಸಂತೋಷ ಮಾಡಲಿ ಅವರು, ಮತ್ತು ನಾವು ಹಾರೈಸೋಣ. ಆದರೆ ಯಾಕೆ ಆಗ್ತಾಯಿಲ್ಲ, ಒಳ್ಳೆ ಆಡಳಿತ ಕೊಡಲಿಕ್ಕೆ ಯಾಕೆ ಆಗ್ತಾಯಿಲ್ಲ, ಭ್ರಷ್ಟಾಚಾರ ಯಾಕೆ ಹೆಚ್ಚಾಗ್ತಾಯಿದೆ ಅಂತ. ಇಷ್ಟೆಲ್ಲ ಪೇಮೆಂಟ್ ಮಾಡಿದರು, ಈಗಾಗಲೇ ಸೆಂಟ್ರಲ್ ಗೌರ್ಮೆಂಟಲ್ಲಿ ಆಗಿರ್ಬೋದು, ಕೇಂದ್ರ ಸರ್ಕಾರದಲ್ಲಿ ಆಗಿರ್ಬೋದು, ಸರ್ಕಾರಿ ನೌಕರದಾರರಿಗೆ ಸಾಕಷ್ಟು ಪೇಮೆಂಟ್ ಹೆಚ್ಚು ಮಾಡಿದ್ದಾರೆ. ಅಷ್ಟಾದರೂ ಇನ್ನೂ ಭ್ರಷ್ಟಾಚಾರ ನಿಲ್ತಾ ಇಲ್ಲ. ಇದಕ್ಕೆ ರಾಜಕಾರಣಿಗಳ ಕಾರಣ ಮಾತು ಬೇರೆ, ಯಾಕೆಂದರೆ ಶಾಸಕಾಂಗದಲ್ಲಿದ್ದಂಥವ್ರ ಮಾತನ್ನು ಇವರು ಕಾರ್ಯಾಂಗದಲ್ಲಿ ಕೇಳಬೇಕಾಗ್ತದೆ ಅಂತ ಇವ್ರು ಹೇಳ್ತಾರೆ. ಆದರೆ ನಮ್ಮೆಲ್ಲರಿಗೂ ಒಂದು ಸಂವಿಧಾನದ ಕಾನೂನದ ಕಾನೂನುಡಿಯಲ್ಲಿ ಕೆಲಸ ಮಾಡಬೇಕಾಗಿದೆ, ಪ್ರಾಮಾಣಿಕವಾಗಿ ಕೆಲಸ ಮಾಡಲಿಕ್ಕೆ. ಈ ಒಂದು 25 ಲಕ್ಷ ಕರ್ನಾಟಕದಲ್ಲಿ, ಆಲ್ ಓವರ್ ಇಂಡಿಯಾದಲ್ಲಿ ಬೇರೆ, ಮತ್ತು 80-89 ಲಕ್ಷ ಒಂದು ಕೋಟಿ ಇರ್ಬೋದು. ಎಲ್ಲ ಕೂಡ ಒಂದು ಏನಪ್ಪಾ 1% 2% ಆಗ್ತಾರೆ, ಆಲ್ ಓವರ್ ಇಂಡಿಯಾದಿನ ಕಡಿಮೆ ಆಗ್ತದೆ, ಚೆನ್ನಾಗೋದಿಲ್ಲ. ಇವರು ಪೇಮೆಂಟ್ ಸಾಕಷ್ಟು ಹೈಕ್ ಮಾಡ್ಕೊಂಡಿದ್ದಾರೆ. ಇವತ್ತು IAS ಆಫೀಸರ್ದು ಎಷ್ಟು ಪೇಮೆಂಟ್ ಅದ, KSO ಇನ್ನುಳ್ಳ ಅಧಿಕಾರಿಗಳದು, ಇಷ್ಟೆಲ್ಲ ಮಾಡಿಕೊಂಡ್ರು ಇನ್ನೂ ನಮ್ಮಲ್ಲಿ ಭ್ರಷ್ಟಾಚಾರ ಆಗಿರ್ತಾರೆ. ಇನ್ನೂ ದುಡ್ಡು ಮಾಡ್ಕೊಳ್ಬೇಕು ಅಂತ ಹಪಾಪಿ ಈ ಅಧಿಕಾರಿಗಳಲ್ಲಿ, ಅಧಿಕಾರ ಶಾಹಿಗಳಲ್ಲಿ ನೋಡ್ರಿ. ಇತ್ತೀಚೆಗೆ ಲೋಕದವರು 10-11 ಮಂದಿ ಅಧಿಕಾರಿಗಳನ್ನು ಹೇಳಿದ್ದಾರೆ, ಕೋಟಿ ಕೋಟಿಗಳಲ್ಲಿ 49 ಕೋಟಿ ಅಂದರೆ ಹೆಚ್ಚು ಕಮ್ಮಿ 50-60 ಕೋಟಿ ರೂಪಾಯಿ ಹೇಳಿದ್ದಾರೆ ಲೋಕಾಯುಕ್ತ. ಇನ್ನೂ ಸ್ವಲ್ಪ ಚಿಕ್ಕದ ಇನ್ನೂ ಅನೇಕರಿದ್ದಾರೆ ಅಂತವರು, ಯಾಕೆ ಮಾಡ್ತಾಯಿದ್ದಾರೆ ಅಂತ. ಇಷ್ಟೆಲ್ಲ ಕೊಟ್ಟು ನಮ್ಮ ಟ್ಯಾಕ್ಸ್ ಹೆಚ್ಚಿನ ಪ್ರಮಾಣ ಇವರಿಗೆ ಕೊಟ್ಟು 25 ಲಕ್ಷ ಇದ್ದಾರೆ ಅಧಿಕಾರಿಗಳು ಅಥವಾ ಕೆಲಸ ಮಾಡುವವರು, FDA SDA ಅವರು ಎಲ್ಲರೂ ಬಂದರು, ಗ್ರಾಮ ಪಂಚಾಯತಿ ಅಧಿಕಾರಿಗಳು ಬಂದರು, PDOಗಳು ಬಂದರು, ಎಲ್ಲರೂ ಬಂದರು. ಇಷ್ಟೆಲ್ಲ ಪೇಮೆಂಟ್ ಮಾಡಿದರು, ಸಾಕಷ್ಟು ಪೇಮೆಂಟ್ ಕೊಟ್ಟರು. ನಮ್ಮ ತೆರಿಗೆ ಹೆಚ್ಚಿನ ಪ್ರಮಾಣ ಅವ್ರಿಗೆ ಹೋಗಿಬಿಡುತ್ತದೆ. ಇಷ್ಟೆಲ್ಲ ಕೊಟ್ಟರು ಸಹಿತ ನಮ್ಮಲ್ಲಿ ಭ್ರಷ್ಟಾಚಾರ ನಿಲ್ತಾರೆ. ಯಾವುದೋ ತಹಸೀಲ್ದಾರ್ ಆಫೀಸ್ಗೆ ಹೋಗ್ರಿ, ಸಬ್ ರಿಜಿಸ್ಟ್ರ್ ಆಫೀಸ್ ಹೋಗ್ರಿ, ಅಥವಾ ಇನ್ನುಳಿದ PW ಆಫೀಸ್ ಹೋಗ್ರಿ, ಎಲ್ಲಿ ಹೋದರೂ ಕೈ ಬೆಚ್ಚಗೆ ಮಾಡಲಾರ ಕೆಲಸ ಆಗೋದ್ರು ಒಂದು ಸಾಮಾನ್ಯ ಜನರ ಅಭಿಪ್ರಾಯ. ಇದು ಯಾವಾಗ ನಿಲ್ಲೋದು ಅಂತ, ಪೇಮೆಂಟ್ ಹೆಚ್ಚು ಮಾಡ್ಕೊಂಡ್ರಿ ಮಾಡಿರಿ, ಅದಕ್ಕೆ ಇದು ಯಾಕಂತ. ಇವತ್ತು ನಾವು ಒಂದು ರೀತಿಯಿಂದ ಒಂದಿಷ್ಟು ಸಮಾಧಾನ ಮಾಡ್ಕೋಬೇಕಾಗಿದೆ. ಅದು ಎಷ್ಟು ಮಟ್ಟಿಗೆ ಅದನ್ನು ಒಂದು ತನಿಖೆ ಮಾಡಬೇಕಾಗಿದೆ. ಆಮದ್ ಬೇರೆ ಕೇಜ್ರಿವಾಲ್ನಲ್ಲೂ ಆರೋಪಗಳು ಬರ್ತಾ ಇದ್ದಾವೆ, ದೆಹಲಿಯಲ್ಲೇ ಅವರು ಭ್ರಷ್ಟರು ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಅಲ್ಲಿ ಎರಡು ಕಾರಣ ಇರ್ಬೋದು. ಒಂದಿದ್ದು ಅವ್ರು ನಿಜವಾಗಿ ಭ್ರಷ್ಟ ಆಗಿರ್ಬೋದು, ಇಲ್ಲ ಇವರು ನಮಗೈತೆ ಪಾತ್ರ ತೋರಿಸಿರುವಾಗ ಇನ್ನುಳದ ಪಕ್ಷದವರು ಅವರು ಭ್ರಷ್ಟರು ಇದ್ದಾರೆ, ಅವರು ಸರಿ ಮಾಡ್ತಾರೆ, ಅವರು ಇಂಥದ್ದ ಅವರು ಭೂ ಮಾಫಿಯಾ ಮಾಡ್ತಾರಂತ ಅವರು ಪೇಮೆಂಟನ್ನು ಹೆಚ್ಚು ಮಾಡಿದರು ತಮ್ಮ ಶಾಸಕರಿಗೆ, ಅಲ್ಲಿ ಅಧಿಕಾರಿಗಳಿಗೆ. ಎಲ್ಲರೂ ಟೀಕೆ ಮಾಡಿ ಇಷ್ಟೇ ಹೆಚ್ಚು ಮಾಡಿದಾರಪ್ಪ ಇವರು ಅಂದರೆ, ಯಾಕೆಂದರೆ ಈ ಅಧಿಕಾರಶಾಹಿ ವರ್ಗದವರಿಗೆ ಅಥವಾ ಈ ನೌಕರದಾರಿಗೆ ಪೇಮೆಂಟ್ ಹೆಚ್ಚು ಮಾಡೋದ್ರಿಂದಾಗೆ ಸಹಜವಾಗಿ ಇನ್ಫ್ಲೇಷನ್ ಹೆಚ್ಚಾಗಿ ಮರಗಿಟ್ಟು ತುಟ್ಟಿ ಹಾಕುತ್ತಾ ಆಗ್ತಾ ಹೋಗ್ತದೆ. ಆ ಪ್ರಮಾಣದಲ್ಲಿ ನಮ್ಗೆ ದುಡಿಗೆ ಸಿಗುವುದಿಲ್ಲ. ನಮ್ಮ ದಿನನಿತ್ಯ ದುಡಿಯೋರಿಗೆ ಈ 90% ಜನ ಇದ್ದಾರೆ ಪಾಪ. ಇವರೇನು ಕಾಂಟ್ರಾಕ್ಟ್ ಮೇಲೋ ಮತ್ತೆ ಅದ್ರ ಮೇಲೆ ದುಡಿತಾ ಇದ್ದಂತ ಈ ಒಂದು ಏನಪ್ಪ ಅಂದರೆ ಕಾಂಟ್ರಾಕ್ಟ್ ಲೇಬರರ್ಸ್ ಅಂತಿರೋ ಅಥವಾ ಗುತ್ತಿಗೆ ಆಧಾರದ ಮೇಲೆ ಮಾಡೋದು ಕೆಲಸಗಾರರು ಅಂತಿರೋ ಇವರು ದಿನನಿತ್ಯ ಪೇಮೆಂಟು 500, 200, 300 ಇವ್ರ ಪಾಪ ಕೊಟ್ಟು ಅಷ್ಟು ದುಡ್ಕೊಂಡು ಹೋಗ್ತಾ ಇರ್ತಾರೆ 90% ಜನ. ಇಂಥವ್ರ ಈ ಟ್ಯಾಕ್ಸ್ ತೆಗೆದ ಇವ್ರಿಗೆ ಕೊಟ್ಟಿದೆ, ಈಗ ಇವ್ರಿಗೆ ಪ್ರಾಮಾಣಿಕ ಆಗ್ತಾ ಇಲ್ಲ. ದೆಹಲಿಯಲ್ಲಿ ಪ್ರಾಮಾಣಿಕ ಆಧಾರ ಅನಿಸ್ತಾ ಹೇಳ್ತಾ ಇದ್ದಾರೆ. ಭಾಳಷ್ಟು ಜನ ಅಲ್ಲಿ ಪತ್ರಕರ್ತರಾಗಿರ್ಬೋದು, ಅಲ್ಲಿ ಒಂದಿಷ್ಟು ರಿಪೋರ್ಟರ್ಸ್ ಆಗಿರ್ಬೋದು. ಬಟ್ ಇತ್ತೀಚೆಗೆ ಆ ಒಂದು ಕೇಜ್ರಿವಾಲ್ ಮೇಲೆ ಆರೋಪದ ಅವರು ಜೈಲಿದ್ದಾರೆ, ಇರಲಿ ಅವ್ರು ಹೊರಗೆ ಬರ್ತಾರೋ ಏನಾಗ್ತಾರೋ ನೋಡೋಣ. ಬಟ್ ನಾ ಇವತ್ತು ಹೇಳಬೇಕಾಗಿದ್ದೇನಪ್ಪ ಏನು ಮುಖ್ಯ ಅಂದರೆ, ಅಲ್ಲಿ ಪೇಮೆಂಟ್ ಹೆಚ್ಚು ಮಾಡಿದರು, ಅಲ್ಲಿ ಭ್ರಷ್ಟಾಚಾರ ಪ್ರಮಾಣ ಕಡಿಮೆ ಆಯಿತು ಅಂತ ಒಂದು ನಂಬೋಣದ ಒಂದು ಸಾಮಾನ್ಯ ನಂಬಿಕೆ ದೆಹಲಿ ಜನರಲ್ಲಿ ಅದ. ಯಾಕೆಂದರೆ ಒಂದು ತಹಸೀಲ್ದಾರ್ ಆಫೀಸದ ಕೆಲಸ ಇರಲಿ ಅಥವಾ ಈ ಒಂದು ನಮ್ಮ ಮುನ್ಸಿಪಾಲ್ಟಿ ಕೆಲಸ ಇರಲಿ, ಯಾವುದೋ ಕೆಲಸ ಇದ್ದರೂ ಜಸ್ಟ್ ಫೋನ್ ಮೇಲೆ ಆಗುವಂಥದ್ದು ಇವತ್ತು ಬಂದ ಪ್ರತಿಯೊಂದಕ್ಕೂ ಅಡ್ಡಾಡೋದ ಸ್ಥಿತಿ ಅಲ್ಲಿಲ್ಲ ಅನ್ನುವಂಥದ್ದು ನಾವು ಕೇಳ್ತಾ ಇದ್ವಿ.
ಇದು ಒಳ್ಳೆಯ ಡೆವಲಪ್ಮೆಂಟ್ ಅಂಥದ್ದೇನು. ನಮ್ಮ ಬಸವರಾಜ್ ಬೊಮ್ಮಾಯಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು, ಅದು ಎಷ್ಟು ಮಟ್ಟಿಗೆ ಯಶಸ್ವಿಯಾಗಿದೆ ನಾವು ನೋಡ್ತಾ ಇದ್ದೀವಿ. ನಾವು ಇವತ್ತಿಗೂ ಸಹಿತ ತಹಸೀಲ್ದಾರ್ ಆಫೀಸ್ಗೆ ಅಥವಾ ನಮ್ಮ ಸಬ್ರಿಜಿಸ್ಟ್ರ್ ಆಫೀಸ್ಗೆ ಇನ್ನುಳಿದ ಆಫೀಸ್ಗಳಿಗೆ ಟ್ರೇಸರಿಗೆ ಅದು ಸರ್ಕಾರಿ ಯಾವುದೇ ಆಫೀಸ್ಗೆ ಅಡ್ಡಾಡೋದು ಅಡ್ಡಾಡೋದು. ಇವನು ಕೃಷಿ ಇಲಾಖೆಗೆ ಸಹಿತ ಅಡ್ಡಾಡೋದು ಅಡ್ಡಾಡೋದು, ಹೋಗೋದು ಭೇಟಿ ಆಗೋದು, ಏ ಸಾಹೇಬ್ ಇದೆ ಹೊರಗೆ ಬರ್ತಾರೆ, ನಾಳೆ ಬರ್ತಾರೆ, ಕೆಳಗೆ ಬರ್ತಾರೆ, ಮುಂಜಾನೆ ಬರ್ತಾರೆ, ಇದನ್ನೇ ಕೇಳೋದು. ಇವರು ಹೋದ ತಕ್ಷಣ ಕೆಲಸ ಆಗಿದ್ದನ್ನು ಸಾಕ್ಷಿ ಸಮಸ್ಯೆ ಸಿಗೋದು ಭಾಳ ಕಷ್ಟ. ಯಾಕೆಂದರೆ ಹೋದಾಗ ಅವ್ರು ಇರೋದಿಲ್ಲ, ಅದು ಸೂಟಿ ತೊಗೊಂಡಿರ್ತಾರೆ ಅಥವಾ ಇದ್ದರೂ ಸಹಿತ ಹೊರಗೆಲ್ಲ ಹೋಗಿರ್ತಾರೆ, ಕೇಳಿದ ತಕ್ಷಣ ಇಲ್ಲ ರೀ ನಾವು ಕೆಲಸದ ಮೇಲೆ ಹೊರಗೆ ಹೋಗಿದ್ವಿ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ಯಾಕೆ ಆಗ್ತಾಯಿದ್ದಾರೆ? ಇಷ್ಟು ಪೇಮೆಂಟ್ ಇವ್ರಿಗೆ ಕೊಟ್ಟರು ಜನಸೇವೆಯನ್ನು ಯಾಕೆ ಮಾಡ್ತಾಯಿಲ್ಲ? ಅದಕ್ಕೊಂದು ಕಾರಣ ಮತ್ತೊಂದು ಕಾರಣ ಹೇಳ್ತಾರೆ, ಇದಕ್ಕೆ ಆಡಳಿತ ಸಾಯಿ ವರ್ಗದವರು ಏನಪ್ಪ ಅಂತಂದರೆ ಸಹಜ ಇಲ್ಲರಿ, ನಮ್ಮ ಸಿಬ್ಬಂದಿ ಕೊರತೆ ಭಾಳದಾರೆ, ಸಿಬ್ಬಂದಿ ಕೊರತೆ ಭಾಳದ, ಅದಕ್ಕಾಗಿ ಅವ್ರಿಗೆಲ್ಲ ಕೆಲಸ ನಷ್ಟ ಮಾಡಬೇಕಾಗ್ತದೆ, ಹೀಗಾಗಿ ನಾವು ಸಿಗುವುದಿಲ್ಲರಿ, ಪಾಪ ಕ್ಲಾಸ್ ಆಗ್ತದೆ, ಅದು ಇನ್ನೂ ಸಿಬ್ಬಂದಿ ಬೇಕು ನಮಗೆ ಅನ್ನು ಮಾತು ಅದು ಸತ್ಯನ ತೊಳೆಯಲ್ಲ, ಅದನ್ನು ಅಲ್ಲಗಡಿದಿಲ್ಲ. ಆದರೂ ಭ್ರಷ್ಟಾಚಾರ ಯಾಕೆ ಅಂತ ಪೇಮೆಂಟ್ ಸಾಕಷ್ಟು ಇದೆ, ಕೆಲಸ ಡಿಲೇ ಆಗ ನಡೀತದೆ, ಆ ಡಿಲೇ ಆಗಿದ್ದಕ್ಕೆ ನಾವು ದುಡ್ಡು ಕೊಡೋಕೆ ಹೋಗಿ ತುಂಬ ಬಿಡುತ್ತಂತ ಪ್ರವೃತ್ತಿ ಬೆಳೆದ್ಬಿಟ್ಟದೆ. ಯಾಕಂದ್ರೆ ಪ್ರತಿಯೊಬ್ಬರು ಅನಿಸ್ಬಿಟ್ಟದೆ, ಇವತ್ತು ಅವ್ರು ಅಡ್ಡಾಡಿಸ್ಲಿಕ್ಕೆ ಶುರು ಮಾಡಿದ್ರಪ್ಪ ಅಂತಂದ್ರೆ ಕೆಲಸಕ್ಕಾಗಿ ಏ ಒಂದು ಸಂಜೆಗೆ ಬರ್ರಿ, ನಾಳೆ ಬರ್ರಿ, ಮುಂದಿನ ಅವ್ರು ಬರ್ರಿ, ಈಗ ನೋಡ್ತಾ ಇದ್ದೀರಿ, ಮುಂದಿನ ಅವ್ರು ನೋಡ್ತೀರಿ ಅಂತ ಹೇಳೋದು ನೋಡಿದಾಗ ಸಹಜವಾಗಿ ದುಡ್ಡು ಕೇಳೋದ್ರೆ ಮೂಲಕ ನಾವು ಜನಸಾಮಾನ್ಯ ಏನು ಮಾಡ್ತೀವಪ್ಪ, ನಿಮ್ಗೆ ಏನು ಬೇಕು ತೊಗೊಳ್ರಿ, ನಿಮ್ಮ ಲಘು ಮಾಡಿಕೊಡ್ರಿ ಅನ್ನೋ ಹಂತಕ್ಕೆ ನಾವು ಬಂದು ನಿಂತಿದ್ದೀವಿ. ಇವತ್ತು ಇದು ಅವ್ರು ಬೇಕಂತ ಮಾಡ್ತಾ ಇದ್ದಾರೋ ನಿಜವಾಗಿ ಹಂಗೆ ಅದನೋ ಗೊತ್ತಿಲ್ಲ. ಇದು ಸಿದ್ದರಾಮಯ್ಯ ಅಂತ ಇದಕ್ಕೆ ಆಡಳಿತ ಮಾಡೋಂಥವ್ರು ವಿಚಾರ ಮಾಡ್ಬೇಕಾಗಿದೆ. ಪೇಮೆಂಟ್ ಹೆಚ್ಚು ಮಾಡಿದರೆ ಯಾರು ಪೇಮೆಂಟ್ ಅದು, ಯಾರು ದುಡ್ಡದು? ನಮ್ಮ ಟ್ಯಾಕ್ಸ್ ದುಡ್ಡದ, ನಮ್ಮ ಟ್ಯಾಕ್ಸ್ನ ಹೆಚ್ಚು ಮಾಡಿದರೆ ಅಡ್ಡಿ ಇಲ್ಲ, ನಮ್ಮ ಟ್ಯಾಕ್ಸ್ ಮತ್ತೆಲ್ಲ ಮತ್ತೆ ವಸೂಲು ಮಾಡ್ತೀರಿ, ನಾವಂತೂ ಕೊಡಬೇಕಾಗ್ತದೆ, ಬೇರೆ ಅದಿಲ್ಲ ಜನಸಾಮಾನ್ಯರು. ಆದರೆ ಇಲ್ಲಿ ಅಟ್ಲೀಸ್ಟ್ ಸುರಳಿತವಾಗಿ, ಸುಲಲಿತವಾಗಿ, ಭ್ರಷ್ಟಾಚಾರ ರಹಿತವಾಗಿ ಆಡಳಿತ ಕೊಡಲಿಕ್ಕೆ ಈ ಕಾರ್ಯಾಂಗದಿಂದ ಸಾಧ್ಯ ಇಲ್ಲ ಏನು ಒಂದು, ಇವತ್ತು ಭಾಳ ಮುಖ್ಯ ಪ್ರಶ್ನೆ ಕಾಡ್ತಾ ಇದೆ. ಯಾಕಂದ್ರೆ ನೋಡ್ರಿ, ಇವತ್ತು ಒಂದು 10-12 ಮಂದಿ ಲೋಕಾಯುಕ್ತರು ಇನ್ನೂ ಸಾಕಷ್ಟು ಹಿಡಿತಾ ಇರ್ತಾರೆ, ಆಮದ ಮೇಲೆ ಅವ್ರಿಗೆ ಎಷ್ಟು ಶಿಕ್ಷೆ ಆಗ್ತದೋ ಏನಾಗ್ತದೋ ನಾವು ನೋಡ್ತಾನೂ ಇಲ್ಲ. ಕೆಲವರು ಸರಿ ಶಿಕ್ಷೆ ಸಿಕ್ಕರಪ್ಪ ಹೇಳಿದ್ರು ಮಾಡೋ ಹೇಳ್ತಾ ಇರ್ತೀವಿ. ನೋಡಿ, ಇವತ್ತು 11 ಜನರನ್ನು ಹೊಡೆದಾರೆ, ಒಂದು ಹೆಚ್ಚು ಕಮ್ಮಿ 50-60 ಕೋಟಿ ರೂಪಾಯಿ ಅವ್ರುಗಳನ್ನ ಸಂಗ್ರಹ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಒಂದಿಷ್ಟು ಈ ಪತ್ರಿಕೆಗಳಲ್ಲಿ ಮತ್ತು ಪ್ರಮುಖ ಪತ್ರಿಕೆಗಳ ಫೋಟೋಗಳು ಬಂದಿದ್ದವು. ಯಾರ್ಯಾರು ಲೋಕಾಯುಕ್ತ ಪೊಲೀಸರು ದಾಳಿ ಸಿಕ್ಕಂಥವ್ರು ಯಾರದಾರಪ್ಪ ಅಂತೇಳಿ. ಅದ್ರಾಗ ಮಧ್ಯದಾಗೆ ಏನಪ್ಪ ಅಂತಂದ್ರೆ ಆನಂದ್ CL ಅಂತ KS ಹಿರಿಯ ಶ್ರೇಣಿ ಅಧಿಕಾರಿ ಇವರು. ಇವರಲ್ಲಿ ಅಕ್ರಮ ಆಸ್ತಿ ಎಷ್ಟಿತ್ತು ಅಂದ್ರೆ ತಮ್ಮ ಮೂಲ ಪೇಮೆಂಟು ಅದು ತಮ್ಮ ಆಸ್ತಿ ಹಿಡ್ಕೊಂಡು ಅದರಿಂದ ಎಷ್ಟು ಪಟ್ಟು ಹೆಚ್ಚಾಗಿದೆ ಅಂದರೆ ತಮ್ಮ ವ್ಯಾಲ್ಯೂಯೇಷನ್ ಹೆಚ್ಚಾಗುವಂಥದ್ದು, ಬಂದು ಅವ್ರದ್ದೇನು ಬೇಸಿಕ್ ಏನಿರ್ತದೆ ಅದ್ರಿಗಿಂತ ಹೆಚ್ಚಾದಂಥದ್ದು, ಸಿಕ್ಕಾಪಟ್ಟೆ ಮೌಲ್ಯ ಹೆಚ್ಚು, ಆಸ್ತಿಗಿಂತಲೂ ಅವರ ಪಗಾರಗಿಂತಲೂ ಪೇಮೆಂಟ್ಗಿಂತಲೂ ಹೆಚ್ಚಿಗೆ ಆಸ್ತಿ ಆಗ್ಯದ. ಅಂಥದ್ರಲ್ಲಿ 2.77 ಕೋಟಿ ರೂಪಾಯಿ ಅವರಿಂದ ಸಂಗ್ರಹ ಮಾಡಿದ್ದಾರೆ ಈ ಪೊಲೀಸರು. ಇದರಲ್ಲಿ ಬರುವಂಥವ್ರು KNarasimhamurthy ಅಂತೇಳಿ ಆಯುಕ್ತರು, ಹೆಬ್ಬಗೋದಿ ನಗರಸಭೆ ಆಣೆಕಲ್ ಬೆಂಗಳೂರು. ಇವರು 4.45 ಕೋಟಿ ರೂಪಾಯಿ ಇವ್ರ ಕಡೆಯಿಂದ ಅಕ್ರಮ ಆಸ್ತಿ ಇದ್ದ ಆಸ್ತಿಗಿಂತ ಹೆಚ್ಚಿಗೆ, ತಾವು ಪೇಮೆಂಟ್ಗೆ ಹೆಚ್ಚಿನ ಆಸ್ತಿ 4.45 ಕೋಟಿ ರೂಪಾಯಿ ಆಗ್ಯದ. ಮುಂದೆ R. Siddhappa ಅಂತೇಳಿ ನಿರೀಕ್ಷಕರು, ಇನ್ಸ್ಪೆಕ್ಟರ್ ಪಶುಸಂಗೋಪನೆ ಇಲಾಖೆ ರಾಮೇಶ್ವರ ದೊಡ್ಡಬಳ್ಳಾಪುರದವರು. ಇವ್ರದ್ದು 2.93 ಕೋಟಿ ರೂಪಾಯಿ ಅಕ್ರಮ ಆಸ್ತಿ. ಹೀಗೆ ಮುಂದೆ ರಮೇಶ್ ಕುಮಾರ್ ಅಂತೇಳಿ ಜಂಟಿ ಆಯುಕ್ತ ವಾಣಿಜ್ಯ ತೆರಿಗೆ ಇಲಾಖೆ ಬೆಂಗಳೂರು. ಇವ್ರದ್ದು ಏನಪ್ಪ ಅಂದರೆ ಅಕ್ರಮ ಆಸ್ತಿ 4.8 ಕೋಟಿ ರೂಪಾಯಿ. ಎರಡು ಕೋಟಿ ಹೆಸರು ರೀ, ಭ್ರಷ್ಟಾಚಾರದ ಆರೋಪ ಹೊತ್ತಂಥವ್ರು ಲೋಕಾಯುಕ್ತ ಸಿಕ್ಕಂಥ ಜನ ಇವರೆಲ್ಲ. ಮುಂದೆ ಅತ್ತರ್ ಅಲಿ ಅನ್ನೋಂಥವ್ರು, ಅವರಿದ್ದಂಥವ್ರು 8.63 ಕೋಟಿ ರೂಪಾಯಿ. ಇವರು ಉಪ ನಿಯಂತ್ರಕ ಕಾನೂನು ಮಾಪನ ಶಾಸ್ತ್ರ ಇಲಾಖೆ ಬೆಂಗಳೂರು. ಇವ್ರದ್ದು ಆಸ್ತಿ ಅಕ್ರಮ 8.63. ಇವರಂದ್ರೆ ನಾಗೇಶ್ ಅನ್ನೋರು ಅಧ್ಯಕ್ಷರು, ಅಂತರ್ಗಂಗೆ ಗ್ರಾಮ ಪಂಚಾಯಿತಿ ಭದ್ರಾವತಿ ಶಿವಮೊಗ್ಗ ಅಲ್ಲವರು. ಇವ್ರದ್ದು 2.19 ಕೋಟಿ ರೂಪಾಯಿ ಅಕ್ರಮ ಆಸ್ತಿ ಮೂಲ, ಅಷ್ಟು ಹೆಚ್ಚು ಸಿಕ್ಕದ ಇವರು ಹೇಳಿದ್ದಾರೆ. ಮುಂದೆ ಆನಂದ ಬರೋ CT ಮುತ್ತುಕುಮಾರ್ ಅಂತೇಳಿ ಹೆಚ್ಚುವರಿ ನಿರ್ದೇಶಕರು, ಇನ್ವೆಸ್ಟ್ ಕರ್ನಾಟಕ ಫೋರಂ CEO. ಇವರ ಆಸ್ತಿ ಎಷ್ಟಪ್ಪ ಅಂತಂದ್ರೆ 7.41 ಕೋಟಿ ಅಕ್ರಮ ಆಸ್ತಿ, ಬಂಗಾರ ಅದು ಎಲ್ಲ ಹಿಡಿದಿದ್ದಾರೆ, ಲೆಕ್ಕ ಹಾಕಿದ್ದಾರೆ. ಈಗ 7.41 ಕೋಟಿ ರೂಪಾಯಿ ಆಗ್ಯದಪ್ಪ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಬಲವಂತ್ ರಾಥೋಡ್ ಅನ್ನೋರ್ದು 1.69 ಕೋಟಿ ರೂಪಾಯಿ ಅಕ್ರಮ ಆಸ್ತಿ. ಇವರು ಯೋಜನಾ ನಿರ್ದೇಶಕ ಜಿಲ್ಲಾ ಪಂಚಾಯತ್ ಯಾದಗಿರಿ ಅವರು, ಯಾದಗಿರಿಯಲ್ಲಿ ಬರುವಂತಿರುವಂಥವ್ರು. ಇನ್ನೊಂದು BV Raj ಅಂತೇಳಿ ಪ್ರಥಮ ದರ್ಜೆ ಸಹಾಯಕ KIADB ಬೆಂಗಳೂರು. ಇವ್ರದ್ದು ಆಸ್ತಿ ಎಷ್ಟಪ್ಪ ಅಂತಂದ್ರೆ ಒಂದು ಹೆಚ್ಚು 4.4 ಕೋಟಿ ರೂಪಾಯಿ ಅಕ್ರಮ ಆಸ್ತಿ. ಇನ್ನು ಮಂಜುನಾಥ್ TR ಅಂತೇಳಿ ಪ್ರಥಮ ದರ್ಜೆ ಸಹಾಯಕ ಅಂದರೆ FDC. ಇವರು ಕಂದಾಯ ಸಹಾಯಕ ಆಯುಕ್ತರ ಕಚೇರಿ ಬೆಂಗಳೂರು ಉತ್ತರ. ಇವ್ರದ್ದು 1.69 ಕೋಟಿ ರೂಪಾಯಿ.
ಇಲ್ಲ ಪ್ರಕಾಶ್ GS ಅನ್ನೋರ್ದು ಉಪನಿರ್ದೇಶಕ ತೋಟಗಾರಿಕಾ ಇಲಾಖೆ ಶಿವಮೊಗ್ಗದವ್ರದ್ದು, ಇವರು 2.7 ಕೋಟಿ ರೂಪಾಯಿ ಅಕ್ರಮ ಆಸ್ತಿ. ಇನ್ನು ಚೇತನ್ ಕುಮಾರ್ ಜಿಲ್ಲಾ ಕಾರ್ಮಿಕ ಅಧಿಕಾರಿ ಮೈಸೂರು ವಿಭಾಗ, ಇವ್ರದ್ದು ಅಕ್ರಮ ಆಸ್ತಿ 532 ಕೋಟಿ ರೂಪಾಯಿ. ಹಿಂಗೆ ನೀವು ಮ್ಯಾಲ ಮೇಲೆ ಇಂಥವ್ರು ಸಿಗ್ತಾ ಇರ್ತಾರ. ಇವ್ರಿಗೆ ಶಿಕ್ಷೆ ಎಷ್ಟಾಗ್ತದೋ, ಈ ದುಡ್ಡು ಕಸು ಕಪ್ಪ ಆಗ್ತಾರೋ, ಅಡ್ಜಸ್ಟ್ಮೆಂಟ್ಗಳು ಆಗ್ತದೋ, ಏನೋ ಮೇಲೆ ಮೇಲೆ ಅಡ್ಜಸ್ಟ್ಮೆಂಟ್ ಶಬ್ದ ಒಂದು ಭಾಗ ಕೇಳ್ತಾ ಇತ್ತು ರಾಜಕೀಯದಲ್ಲಿ. ಯಾಕಂದ್ರೆ ಅವ್ರದ್ದು ಇವ್ರು ಚುಪ್ ಚುಪ್, ಇವ್ರದ್ದು ಅವ್ರು ಚುಪ್. ಹಿಂಗೆ ಅಧಿಕಾರಿಗಳು ಸ್ವಲ್ಪ ಮೇಲಾಧಿಕಾರಿಗಳು, ಇವ್ರ ಮೇಲೆ ಶಿಕ್ಷೆ ಎಷ್ಟು ಮಟ್ಟಿಗೆ ಆಗ್ತದೋ, ಇದೇನು ಅಕ್ರಮ ಸಿಕ್ಕಿರ್ತದೆ, ಇದರ ಡಿವೈಡ್ ಮಾಡ್ಕೊಂಡು ಗಪ್ಪ ಆಗ್ತಾರೋ, ಬಂದ್ ಮಾಡ್ತಾರೋ ಗೊತ್ತಿಲ್ಲ. ಇಷ್ಟೆಲ್ಲ ಪೇಮೆಂಟ್ ತೊಗೊಂಡಿವ್ರಿ, ಇವ್ರಿಗೆಲ್ಲ ಸೌಕರ್ಯ ಕೊಟ್ಟು, ಇವ್ರ ಮಕ್ಕಳ ಎಜುಕೇಷನ್, ಇವ್ರ ಆರೋಗ್ಯ ಎಲ್ಲರೂ ಕೊಟ್ಟನು, ಇವ್ರಿಗೆ ಹೌಸಿಂಗ್ ಲೋನ್ ಕೊಡ್ತದೆ, ಇವ್ರಿಗೆ ಎಲ್ಲನೂ ಕೊಡ್ತದ್ರಿ, ಇವರಿಗೆ ಈವನ್ ಮೆಡಿಸಿನ್ಸ್ ಐತೆ, ಮೆಡಿಕಲ್ಸ್ ಐತೆ, ಅವ್ರಿಗಿದೆ ಅನುಕೂಲಗಳಿದ್ದಾವೆ, ಇಷ್ಟೆಲ್ಲ ಕೊಟ್ಟರು ಸಹಿತ ಇವ್ರು ಯಾಕಪ್ಪ ಹಿಂಗಂತ. ಇವ್ರಿಗೆ ಪೇಮೆಂಟಿಗೆ ಮತ್ತೆ ಇವ್ರನ್ನೇ ಆಯೋಗದ ಮತ್ತು ಹೆಚ್ಚಾಗಿ ಬೆಳಿತೀವಿ. ಅದು ಈ ಜನ ಯಾವಾಗ ನಿಲ್ಲಿಸ್ತಾರ ಈ ಭ್ರಷ್ಟಾಚಾರವನ್ನು ಅನ್ನೋದು ಒಂದು ದೊಡ್ಡ ಸಮಸ್ಯೆ. ಇದು ಈ ಭ್ರಷ್ಟಾಚಾರ ನಿಲ್ಲದೇ ಇದ್ದರೆ ಈ ದೇಶದ ಗತಿಯನ್ನು, ಈ ರಾಜ್ಯದ ಗತಿಯನ್ನು ಇವತ್ತು ಅದನ್ನು ಇವತ್ತು ನಾವು ಚರ್ಚೆ ಮಾಡುವಂಥದ್ದು ತೆಗೆದುಕೊಂಡಿದ್ದೀವಲ್ಲ ಅಧಿಕಾರ ಶಾಹಿ ಜನ. ಹಿಂಗೆ ಇನ್ನು ಆಡಳಿತಾರೂಢ ಪಕ್ಷದವರು ಆಗಲಿ, ವಿರೋಧ ಪಕ್ಷದವರು ಆಗಲಿ, ನೋಡ್ರಿ ಇವತ್ತು ನೋಡ್ತಾ ಇದ್ವಿ ವಿಧಾನಸೌಧ ಸುತ್ತ ಬರೀ ಅದೇ ಕೆಲಸ. ನೀವು ಕಳ್ರಿ, ನೀವು ಕಳ್ರಿ, ನೀವು ಲೂಟ್ಕೋರಿ, ನೀವು ಲೂಟ್ಕೋರಿ. ಇವತ್ತು ಸಿದ್ದರಾಮಯ್ಯನವರು ಇವ್ರ ಹಿಂದಿನ ಇತಿಹಾಸ ಮೇಲೆಲ್ಲ ತನಿಖೆ ಆಗಲಿ ಅಂತ ಒಂದಿಷ್ಟು ಉದ್ದ ಲಿಸ್ಟ್ ಮಾಡಿ ಕೊಟ್ಟಿದ್ದಾರೆ, ಇವೆಲ್ಲ ತನಿಖೆ ಆಗಬೇಕಂತ. ಅವರು ನಿಮ್ಮ ತನಿಖೆ ಆಗಲಿ ಅಂತ ಅವ್ರ ಮೇಲೆ ಹಚ್ಚಿದ್ದಾರೆ ಅಂದ್ರೆ ಇವರೆಲ್ಲರೂ ಕೂಡಿ ಏನು ಮಾಡ್ತಾ ಇದ್ದಾರಂದ್ರೆ ಇದೆಲ್ಲ ಕೂಡ ನಾವು ಇವತ್ತು ಜನಸಾಮಾನ್ಯ ಇವತ್ತು ಪ್ರಶ್ನೆ ಮಾಡಬೇಕಾಗಿಲ್ಲ. ಅಲ್ಲರಿ ಇದಕ್ಕೇನು ಉತ್ತರ ಅಂತ ಅಧಿಕಾರ ಶಾಹಿ ಜನ, ಈ ಆಡಳಿತ ಮಾಡುತ್ತಿರುವಂಥ ಅಧಿಕಾರಿಗಳು ಅಥವಾ ಅವ್ರ ಕೈಯಲ್ಲಿದ್ದಂಥ FDC ಆಗಿರ್ಬೋದು, SDC ಆಗಿರ್ಬೋದು, ಪಂಚಾಯತಿಯ ಗ್ರಾಮ ಪಂಚಾಯತಿ ಅಸಿಸ್ಟೆಂಟ್ ಆಗಿರ್ಬೋದು, ಎಲ್ಲರೂ ಒಟ್ಟು ಕೈ ಒಡ್ಡದು ಒಡೆದು ಭ್ರಷ್ಟಾಚಾರ ಮುಂದುವರ್ಸ್ಕೊಂಡು ಹೋಗು ಅಂದಾಗ ಈ ದೇಶ ಉದ್ಧಾರ ಆಗಪ್ಪ, ಎಲ್ಲರಿಗೂ ಶಿಕ್ಷಣ ಸಿಗಲಿ, ಎಲ್ಲರಿಗೂ ಸಮಾನತೆ ಬರಲಿ ಅಂದ್ರೆ ಹೆಂಗೆ ಸಾಧ್ಯ ಅದ? ಈಗ ಎಲ್ಲರೂ ಇಷ್ಟೆಲ್ಲ ತೊಗೊಳಂತ ಈ ಜನ ಇವತ್ತೇನು ಆರ್ಗ್ಯುಮೆಂಟ್ ಮಾಡ್ತಾರಪ್ಪ ಅಂದ್ರೆ ಇವತ್ತು ಗ್ಯಾರಂಟಿ ಕೊಟ್ಟಿದ್ದಕ್ಕೆ ಇವ್ರಿಗೆ ಎಲ್ಲರಿಗೂ ಹೆಚ್ಚು ಎಲ್ಲರೂ ಏನಮ್ಮ ಪೇಮೆಂಟ್ ಬಂದ್ ಹಾಕಿದ್ರಿ. ಭಾಳ ಜನ ಈ ಅಧಿಕಾರಿಗಳು ನೋಡಿದ್ದೀನಿ, ಕೇಳಿದ್ದೆ ನಾನು ಏನ್ರಿ ಸಿದ್ದರಾಮಯ್ಯನವ್ರು ಗ್ಯಾರಂಟಿ ತೊಗೊಂಬಂದ್ರು ನಮ್ಮ ಎಲ್ಲ ಏನು ಪೇಮೆಂಟ್ ಯಾವಾಗ ತಗೋದು ಲೇಟ್ ಆಯ್ತು ಅವ್ರು ಲೇಟದ್ದು ಎಷ್ಟು ರೀ, ಒಂದು 8 ದಿವಸ 10 ದಿವಸ ಅಷ್ಟೇ ಅಷ್ಟು ಮತ್ತೆ ಪೇಮೆಂಟ್ ಆಗಿರ್ತದೆ ಇವ್ರಿಗೆ. ಮತ್ತು 7ನೇ 5 ಬಂದರೆ ಮತ್ತೆ ಹೆಚ್ಚು ಮಾಡಿರಿ, ಈ ಸಲ 25 ಲಕ್ಷ ಮಂದಿಗೆ 20,000 ಕೋಟಿ ರೂಪಾಯಿ ಎಕ್ಸಸ್ ಆಗಿ ಇವ್ರಿಗೆ ಇವತ್ತು ಕೊಡುವಂಥದ್ದು ನಮ್ಮ ಸರ್ಕಾರ ಡಿಸಿಷನ್ ತೊಗೊಳದ. ಇಷ್ಟು ಕೊಟ್ಟರು ಸಹ ಇವ್ರಿಗೆ ಬೇಕು, ಇನ್ನೂ ಗಳಿಸ್ಬೇಕು ಅನ್ನೋದು ಯಾಕೆ ಹುಚ್ಚ? ಇದನ್ನು ನಿಯಂತ್ರಣ ಮಾಡೋದು ಹೆಂಗಂತ? ಅದಕ್ಕೆ ಈ ಲೋಕಾಯುಕ್ತವ್ರಿಗೆ ಏನು ಹೇಳಿದಲ್ಲ, ಇವ್ರಿಗೆಲ್ಲರೂ ಶಿಕ್ಷೆ ಆಗಬೇಕು, ಚಿಕ್ಕವರಿಗೆ ರೆಡ್ ಅಂಡ್ ಆಗಿ ಅವರು ತಪ್ಪಿಸ್ಕೊಳ್ಬಾರದು. ಭಾಳ ಬರೀ ಡಿಬಾರ್ ಮಾಡೋದು ಬಿಡೋದು ಅಂತಲ್ಲ, ಒಂದು ಕೆಲವೊಂದು ಸಸ್ಪೆಂಡ್ ಮಾಡೋದು ಮತ್ತೆ ಅಂತ ಅಧಿಕಾರ ಇದಕ್ಕೆ ತೊಳೆದು ಆಡಳಿತ ತೊಳೆದು ಅಲ್ಲ, ಇವ್ರು ಶಿಕ್ಷೆ ಆಗಲೇಬೇಕು, ಕಡೋರು ತಮ್ಮ ಒಂದು ಶಿಕ್ಷೆ ಆಗ್ಬೇಕು. ಇವ್ರು ತಮ್ಮ ಪೇಮೆಂಟ್ ಹೆಚ್ಚಾಗಲಿ ಮಾಡಲಿ, ಅದು ಕೇಳೋದು ಇವ್ರು ಹಕ್ಕದ ಒಪ್ಪನ ಮಾತ್ರ ಕೊಟ್ಟು ಹೆಚ್ಚಾಗಲಿ. ಅದು ಈ ದಂಧೆ ಯಾಕೆ ಮಾಡ್ತಾ ಇದ್ದಾರಂತ, ಈ ದಂಧೆಯನ್ನು ಜನಸಾಮಾನ್ಯ ಇವತ್ತು ಹೆಚ್ಚಾಗಿ ನಾವೆಲ್ಲ ಪ್ರಶ್ನೆ ಮಾಡ್ಬೇಕು ಜನಸಾಮಾನ್ಯರೆಲ್ಲ. ಈ ಕಾರ್ಯಂಗದವರು, ಈ ಶಾಸಕಾಂಗದವರು, ಇವರಿಬ್ಬರು ಯಾವಾಗ ಸಜ್ಜನರಾಗವರು ಮತ್ತು ನಮ್ಮ ದೇಶದ ಆಡಳಿತ ಯಾವ ಶುದ್ಧಾಗವರು? ಅದಕ್ಕೆ ಮೇಲಿಂದ ಮೇಲೆ ನಮ್ಮದು ಏನಪ್ಪ ಅಂತಂದ್ರೆ ಒಂದು ದೊಡ್ಡ ಒಂದು ಸಲಹೆ ಏನ್ರಿ ಅಥವಾ ಒಂದು ರಿಕ್ವೆಸ್ಟ್ ಏನ್ರಿ ನಮ್ಮ ಜನರಲ್ಲೇ, ನೀವು ಯಾವಾಗ ಎಚ್ಚರ ಆಗ್ತೀರಿ ಇವ್ರನ್ನೆಲ್ಲರೂ ಇದು ಎತ್ತರದಲ್ಲಿ ಇಡೋ ಸುಭಾಗಿ? ಯಾಕಂದ್ರೆ ಜನಸಾಮಾನ್ಯರು ಎಚ್ಚರ ಆಗಿರೋದ ತಮಗೆ ಬೇಕಂತ. ಯಾಕಂದ್ರೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಬರೀ ಸ್ಟ್ರೈಕ್ ಮಾಡಬೇಕು ಒಂದಂತಲ್ಲ, ಸ್ಟ್ರೈಕ್ ಮಾಡೋದಂತಲ್ಲ, ಸ್ಟ್ರೈಕ್ ಮಾಡೋದ್ರೆ ಏನು ಬದ್ಲು ಆಗ್ತದಂತೇನಿಲ್ಲ, ಸಾಕಷ್ಟು ಸ್ಟ್ರೈಕ್ ಆಗಿದೆ ನಮ್ಮಲ್ಲೇ. ನಮ್ಮಲ್ಲಿ ಉದ್ಯೋಗ ಮಾಡ್ಕೊಳೋದು ಜನಾನು ಇದ್ದಾರೆ ಕೆಲವೊಬ್ಬರು, ಕೆಲವೊಂದು ಸಂಘಟನೆ ಮಾಡ್ಕೊಳ್ಳೋದು, ಸ್ಟ್ರೈಕ್ ಮಾಡೋದು, ಮುಂಜಾನೆ ಸಾಯಂಕಾಲದಾಗ ವಿರೋಧ ಮಾಡೋದು, ಸಾಯಂಕಾಲ ಏನಾದ್ರು ಕೊಟ್ಟು ತೊಗೊಂಡು ಗಪ್ಪ ಹೋಗಿ ಮಕ್ಕೊಂಬಿಡೋದು, ಇದೊಂದು ಬಿಸ್ನೆಸ್ ಆಗಿಬಿಟ್ಟದ್ರಿ ಇವತ್ತು. ಅದಕ್ಕೆ ಜನಸಾಮಾನ್ಯ ಹೆಚ್ಚಿಕೊಂಡು ನಮಗಿರು ಬೆಸ್ಟ್ ಅಸ್ತ್ರಪ್ಪ ಅಂದರೆ ಈ ಒಂದು ಇಲೆಕ್ಷನ್ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಯೋಗ್ಯರನ್ನ ಆಯ್ಕೆ ಮಾಡುವಂಥದ್ದು ನಾವು ಮಾಡಬೇಕಾಗಿದೆ. ಅದೊಂದು ಬಿಟ್ಟು ಮತ್ತೊಂದು ಪರಿಹಾರ ಇರಲಿಲ್ಲ. ಯಾಕಂದರೆ ಈ ಜನ ಎಲ್ಲ ಹಣದಿಂದ ಎಲ್ಲರೂ ಕೊಡ್ಕೊಳ್ಳುವಂಥ ಒಂದು ವಾತಾವರಣ ಬೆಳೆದ್ಬಿಟ್ಟದೆ ಇವತ್ತು. ಇವತ್ತು ಸಿದ್ದರಾಮಯ್ಯನವರು ಇಡೀ ಒಂದು ಸದನದಲ್ಲಿ ಅವರೆಲ್ಲ ಹೆಸರು ಹೇಳಿದ್ದಾರೆ, ಇವತ್ತು BJP ತಮ್ಮವ್ರ ಬಗ್ಗೆ BJP ಆರೋಪ ಮಾಡಿದ್ದಾರೆ. ಇವೆಲ್ಲರದ್ದು ಎಲ್ಲರದ್ದು ಎನ್ಕ್ವೈರಿ ಆಗಿ ತಪ್ಪಿದಷ್ಟು ಎಲ್ಲರೂ ಅದು ಇಲ್ಲಂತಲ್ಲ, ಅದು ದುಡ್ಡು ಅವ್ಯಾಪಾರ ಆಗಿದ್ದು ಸತ್ಯನ. ಅದು ಎಲ್ಲಿ ಹೊತ್ತು ನಿಜವಾಗಿ ಅದು ಕಲ್ಪಿಟ್ಟರೆ ಆದರೆ ಯಾರು ಆರೋಪಿ ಇದ್ದಾರೆ, ಯಾರು ಅಪರಾಧಿ ಇದ್ದಾರೆ, ಅವ್ರಿಗೆಲ್ಲ ಶಿಕ್ಷೆ ಆಗಬೇಕು ಅಂತ. ಅದು ಯಾವಾಗ ಆಗ್ತದೆ ಅಂತ, ಯಾಕಂದ್ರೆ ನ್ಯಾಯಾಂಗಗಳು ಶಿಕ್ಷೆ ಕೊಡೋದು ಲೇಟ್. ನಮ್ಮಲ್ಲಿ ಇಂಗ್ಲೀಷಲ್ಲಿ ಗಾದಿ ಮಾತದೆ, ಡಿಲೇ ಜಸ್ಟಿಸ್ ಈಸ್ ಡಿನೈಡ್ ಜಸ್ಟಿಸ್ ಅಂತ. ಎಷ್ಟು ತಡ ಮಾಡಿ ನ್ಯಾಯ ಕೊಡ್ತಾರೋ, ನ್ಯಾಯ ನಿರ್ಧಾರ ಕೊಡೋದು ಅಷ್ಟ ಏನಪ್ಪ ಅಂತಾರೆ ಕೊಡದಂಗ ಅಂತ. ಇವತ್ತು ನಾವು ಕೇಸ್ ಹಾಕಿದ್ದೀನಿ 10-20 ವರ್ಷ ನಂತರ ಅದು ರಿಸಲ್ಟ್ ಬರ್ತಿದ್ರೆ ಅದು ಯಾರಿಗೂ ಉಪಯೋಗ ರೀ? ಅಷ್ಟರೊಳಗೆ ಎಷ್ಟು ಓಡಾಡಿ ಓಡಾಡಿ ಉದ್ದಾಡಬೇಕಾಗ್ತದೆ. ಅದರಲ್ಲೂ ಒಬ್ಬ ಅಧಿಕಾರಿ ಮೇಲೆ ಆರೋಪ ಮಾಡಿ
ಆಮೇಲೆ ಕೇಸ್ ಸ್ಟ್ಯಾಂಡ್ ಮಾಡಿ ಓಡಾಡಿ ಕೋರ್ಟ್ಗೆ ಹೋಗಿ ಕೋರ್ಟ್ಗೆ ಹೋಗಿ ಸಹ ಹೋಗೋದಕ್ಕೆ ಸಹ ಜನಸಾಮಾನ್ಯ ದುಡ್ಡಿಲ್ಲ ಅಂತ ಪರಿಸ್ಥಿತಿ. ಕೇಸ್ ಹಾಕ್ಬೋದು, ಮಂತ್ರಿ ಮಾಡ್ಬೋದು, ಹೇಳಿ ಕೊಟ್ಟರು ನಮಗೆ ಐಡಿಯಾ ಅದು ಕಟ್ ಮಾಡಿದ್ರಾಗ ಯಾವುದು ಇನ್ಫಾರ್ಮೇಷನ್ ಆ್ಯಕ್ಟ್ದಾಗ ಅಲ್ಲೂ ಮೊದಲೇ ಶಾರ್ಪ್ನೆಸ್ ಇಲ್ಲ ಅಲ್ಲಿ. ಅದನ್ನ ತೊಗೊಂಡು ಹಾಕ್ಕೊಂಡು ಬೆನ್ನತ್ತಿ ಅಧಿಕಾರ ಶಾಹಿ ಬೆನ್ನತ್ತೋ ಮತ್ತಾರು ಬೆನ್ನತ್ತೋ ಅವ್ರನ್ನ ಅದನ್ನ ಕೇಸ್ ಸ್ಟ್ಯಾಂಡ್ ಮಾಡೋದ್ರೊಳಗೆ ನಮ್ಗೆ ಹೆಣ ಬಿದ್ದು ಹೋಗಿಬಿಟ್ಟಿರ್ತಾವೆ. ಜನಸಾಮಾನ್ಯರಂತೂ ಎದಕ್ಕೆ ಬೇಕಪ್ಪ ಇದೆಲ್ಲ ಅನ್ನುವಂಥದ್ದು. ಯಾಕಂದರೆ ಇವತ್ತು ಎಲ್ಲರೂ ತುಟ್ಟಿನ ರೀ, ಒಬ್ಬ ವಕೀಲ್ ಹಿಡಿಯಾಕೋದು ಪಾಪ ಒಂದು ಬದುಕಿರ್ತದೆ, ನಮ್ಗೆ ಇಷ್ಟು ಪೀ ಕೊಟ್ಟರೆ ಮಾಡೋದು ಅಂತಾರೆ. ಪೀ ಎಲ್ಲಿ ತರೋದ್ರಿ? ಬರೀ ಹಂಗೆ ಅಲಿಗೇಷನ್ ಮೇಲೆ ಸ್ಟ್ಯಾಂಡ್ ಆಗಂಗಿಲ್ಲ, ಎಪ್ರೂವ್ ಮಾಡಿ ತನಿಖೆ ಆಗು. ಶಿವಳಿ ಗೇವಳಿ ಕೊಟ್ಟರೆ ಅವರು ಅಲ್ಲಿ ಅದ ಮುಂದೆ ಹೋಗೋದು ಹೋಗುವಂಥದ್ದು. ಸಿ ಬಿ ಐ ಇವತ್ತು ನೋಡ್ತಾ ಇದ್ದೀವಿ ನಾವು, ಏ ಸೆಂಟ್ರಲ್ ತೋ ಇದಪ್ಪ ಅದು ಗಿಳಿ, ಮತ್ತು ಶಿವಳಿ ಸ್ಟೇಟದ ಗಿಳಿ, ಮತ್ತು ನೀ ಯಾವ ಗಿಳಿಯಿಂದ ಎತ್ತರಿಂದ ನಾವು ತನಿಖೆ ಮಾಡಿಸ್ಬೇಕು ಅಂತ. ಅಂದರೆ ಇಡೀ ವ್ಯವಸ್ಥೆ ಗಬ್ಬೆದ್ದು ಹೋಗಿಬಿಟ್ಟದೆ ಇವತ್ತು. ಎಲ್ಲಿ ಹಾಕಿದ್ರು ಒಂದು ನಮ್ಮ ಕೈಗೆ ಹೊಲಸು ಹತ್ತುವಂಥ ಪರಿಸ್ಥಿತಿ. ಯಾಕಂದರೆ ಕಾರ್ಯಾಗ ನೀವು ನೋಡಿದ್ರೆ ಎಲ್ಲ ಅಧಿಕಾರಿಗಳು, ಕೆ ಎಸ್ ಅಧಿಕಾರಿಗಳು ಅಲ್ಲ ಇಲ್ಲೇ ವಾಣಿಜ್ಯ ಅಧಿಕಾರಿಗಳು ಎಲ್ಲ ಅಧಿಕಾರಿಗಳು ಇವರು ಭ್ರಷ್ಟ್ರು, ಕೋಟಿ ಕೋಟಿ ಗಂಟೆ ಕಳಿಸೋಕಂತಾರೆ. ಆಸೆ ಸಿಕ್ಕಾಪಟ್ಟೆ ಇನ್ನೂ ಎಷ್ಟು ಬೇನಾಮಿ ಆಸ್ತಿಗಳು ಮಾಡಿದ್ರು ಗೊತ್ತಿಲ್ಲ. ಸಾಕಷ್ಟು ಕಳಿಸಿದ್ದಾರೆ. ಮನುಷ್ಯರಿಗಂತ ಆಸೆ ಇರಬೇಕಿಲ್ಲ ಅಂತಲ್ಲ, ತನಗೆ ತನ್ನ ಮಕ್ಕಳ ಎಜುಕೇಷನು ಎಲ್ಲ ಮಾಡಬೇಕು. ಅದೇ ಕಾಲಕ್ಕೆ ನಮ್ಮ ಜೊತೆಗಾರರು ಇದ್ದಾರಲ್ಲಪ್ಪ ಐದು ಜನ, ಅವ್ರಿಗೂ ಬದುಕಬೇಕಲ್ಲ ಅನ್ನುವಂಥ ವಿಚಾರ ಮಾಡಬೇಕು. ಆ ದೇಶದಲ್ಲಿ ಏನೋ ಈ ಸಲ ಸಿದ್ದರಾಮಯ್ಯ ಅವರು ಗ್ಯಾರಂಟಿ ತಂದರು ಅಥವಾ ಕೇಜ್ರಿವಾಲ್ ಗ್ಯಾರಂಟಿ ತಂದರು, ಅದಕ್ಕೆ ಸಿದ್ಧ ವಿರೋಧ ಮಾಡೋದು. ಈ ಮನೆ ಇದೇ ಮಂದಿ ವಿರೋಧ ಮಾಡ್ತಾ ಇದ್ದಾರೆ, ಹೇಗೆ ವಿರೋಧ ಮಾಡ್ತಾ ಇದ್ದಾರಪ್ಪ? ನಮ್ಮ ಪೇಮೆಂಟ್ ಬಂದಾಕೈತ್ರಿ ಅಂತ ಮತ್ತೇನು ಎಷ್ಟೋ ಜನರು ಕೇಳಿದ್ರು ನಾವು ಇದನ್ನು. ಅದಕ್ಕೆ ಈ ಸಂದರ್ಭದಲ್ಲಿ ಪೇಮೆಂಟ್ ಎಲ್ಲ ಹೆಚ್ಚು ಮಾಡಿಕೊಟ್ರೆ, ಪೇಮೆಂಟ್ ಎಲ್ಲ ಮಾಡಿರಿ, ಏಳನೇ ಆಯೋಗ ಆಗ್ತೀವಿ ಮತ್ತು ಎಂಟನೇ ಆಯೋಗ ಬಯಸ್ತೀರಿ, ಏ ಕಡಿಮೆ ಆಗ್ತಾಯಿದ್ರಿ ಪಗಾರ ನಮಗೆ ಅಂತೇಳಿ ಕೇಳ್ರಿ, ಕಡಿಮೆ ಆದ ಇನ್ನೂ ತೋಳ್ರಿ. ಆದರೆ ಈ ಭ್ರಷ್ಟಾಚಾರದ ಅವ್ಯವಹಾರಗಳು ಯಾಕೆ? ಒಂದು ನಿಮಗೆ ರಾಜಕಾರಣಿಗಳು ಮಾಡಿಸ್ತಾರ, ರಾಜಕಾರಣಿಗಳು ತಡೆಯೋ ಶಕ್ತಿ ನಿಮ್ಮಲ್ಲಿ ಅದ ರೀ, ಪವರ್ ಅದ. ಒಬ್ಬ ಡಿ ಸಿ ಅವ್ರಿಗೆ, ಒಬ್ಬ ಇಲ್ಲಿಗಲ್ ಆಗಿ ಒಬ್ಬ ಮಂತ್ರಿ ಅನ್ರಿ ಅಥವಾ ಒಬ್ಬ ಶಾಸಕರ್ರಿ ಅಥವಾ ಎಂ ಪಿ ಅನ್ರಿ, ಬಂದು ಈ ಕೆಲಸ ಮಾಡಪ್ಪ ಅಂದಾಗ ಯಾಕೆ ಮಾಡಬೇಕ್ರಿ? ಇವರು ಡಿ ಸಿ ಅವರಾಗಲಿ, ಇಲ್ಲಿ ತಹಸೀಲ್ದಾರ್ ಅವರಾಗಲಿ, ಅಥವಾ ಇನ್ನುಳಿದ ಅವ್ರು ಕೆ ಎಸ್ ಅಧಿಕಾರಿಗಳಾಗಲಿ, ಯಾಕೆ ಮಾಡಬೇಕು? ಇಲ್ಲಪ್ಪ ಇದು ಬರೋದಿಲ್ಲ ಅಂಡ್ರ ಇದ್ರೊಳಗೆ ಇಲ್ಲ, ಅದು ಕಾನೂನು ಪ್ರಕಾರ ಸರಿಯಿಲ್ಲ, ನಾವು ಮಾಡೋದಿಲ್ಲ ಅಂತ ಯಾಕೆ ಹೇಳೋದಿಲ್ಲ ಇವರು? ಭಾಳ ಟ್ರಾನ್ಸ್ಫರ್ ಮಾಡ್ತಾರೆ, ಆಗುದಪ್ಪ ಟ್ರಾನ್ಸ್ಫರ್ ಅಂತ ನಡೆಯೋದನ್ನ ಎದುರಿಸ್ಬೇಕಲ್ಲ. ಇವರೇ ಬುದ್ಧಿವಂತರು, ಈ ದೇಶಕ್ಕೆ ಸ್ವತಂತ್ರ ಕಾರಣಕರ್ತರನ್ನ ಈ ಮಧ್ಯಮ ವರ್ಗದ ಬುದ್ಧಿವಂತರು. ಇವನು ಬೇಕಂತ ತಿಳ್ಕೊಂಡು ಇವ್ರದ್ದು ಕೈ ಯಾಕೆಲ್ಲ ಕಟ್ಟಿರ್ತಾರೆ, ಯಾವ ರಾಜಕೀಯ ಮಾಡೋಂಗಿಲ್ಲ ಅದನ್ನು ಮಾಡೋಂಗಿಲ್ಲ, ಬರೆಸ್ಕೊಂಡಿರ್ತಾರೆ ಇವ್ರ ಕಡೆಯಿಂದ. ಆದರೆ ಇಲ್ಲಿಗಲ್ ಕೆಲಸ ಮಾಡು ಅಂತೇಳಿ ಬರೆಸ್ಕೊಂಡಿರ್ತಾರೆ ಇವ್ರ ಕಡೆಯಿಂದ. ಇವ್ರು ಯಾಕೆ ವಿರೋಧ ಮಾಡಬಾರ್ದಪ್ಪ? ಪ್ರತಿಯೊಬ್ಬ ಅಧಿಕಾರಿ ಮ್ಯಾಕ್ಸಿಮಮ್ ಏನು ಮಾಡ್ತಾರೆ? ಇವ್ರನ್ನ ಸಸ್ಪೆಂಡ್ ಮಾಡ್ತಾರೆ. ಆಗಿದ್ರೆ ಏನಾಗುವುದು? ಪ್ರೂ ಸತ್ಯ ಅಂದರೆ ಸಿಗ್ತಾರೆ. ಇವರು ಪ್ರಾಮಾಣಿಕ ಕೆಲಸ ಮಾಡಿ ಹೆಂಗೆ ಸಿಗ್ತಾರೆ? ಭಾಳ ಮ್ಯಾಕ್ಸಿಮಮ್ ಟ್ರಾನ್ಸ್ಫರ್. ಎಲ್ಲ ಅಧಿಕಾರಿಗಳು ಪ್ರಾಮಾಣಿಕರಾದ್ರೆ ಸಹಜವಾಗಿ ರಾಜಕಾರಣಿಗಳು ಸಹಜವಾಗಿ ಬೆಂಡ್ ಆಗಿ ಆಗ್ತಾರೆ. ಯಾಕಾಗುವುದ್ರಿ ಬೆಂಡ? ಒಬ್ಬ ಡಿ ಸಿ ಎಂ ಪಿಗೆ ಇಲ್ಲಪ್ಪ ಅವ್ರಿಗೆ ಇಲ್ಲಿ ಅಂತ ಮಾಡೋದಿಲ್ಲ ಅಂಥೇಳಿ ಎದುರು ನಿಂತರೆ, ಪ್ರತಿಯೊಬ್ಬ ಡಿ ಸಿನೂ ಎದುರು ನಿಂತರೆ, ಪ್ರತಿಯೊಬ್ಬ ತಹಸೀಲ್ದಾರ್ ಎದುರು ನಿಂತರೆ, ಪ್ರತಿಯೊಬ್ಬ ಈ ಒಂದು ಏನಪ್ಪ ಪಿ ಡಬ್ಲ್ಯೂ ಆಫೀಸ್ ಇರಲಿ, ಎಲ್ಲೋ ಅಧಿಕಾರಿ ಇರಲಿ, ಅಗ್ರಿಕಲ್ಚರ್ ಇರಲಿ, ಯಾವುದೋ ಡಿಪಾರ್ಟ್ಮೆಂಟ್ ಇರಲಿ, ಅಲ್ಲಿ ನಿರ್ದೇಶಕ ಆಗಿರ್ಬೋದು, ಮತ್ತಾರು ಆಗಿರ್ಬೋದು, ಉಪನಿರ್ದೇಶಕ ಆಗಿರ್ಬೋದು, ಇಲ್ಲಿ ಹೇಳಿದ್ರೆ ನಾವು ಮಾಡೋದಿಲ್ಲ, ಈ ಡಿಸಿಷನ್ ಯಾಕೆ ತೊಡೋದಿಲ್ಲ? ಯಾಕಂದರೆ ಈ ಪೇಮೆಂಟ್ ಹೆಚ್ಚು ಮಾಡಿ ಸಿದ್ದರಾಮಯ್ಯನವರು ಅವ್ರು ಯಾರು ಅವ್ರ ಮನೆಯಿಂದ ಮಾಡಿದ್ದಲ್ಲ, ನಮ್ಮ ಟ್ಯಾಕ್ಸ್ ಅದು, ನಮ್ಮ ಟ್ಯಾಕ್ಸನ್ನು ಹೆಚ್ಚು ಮಾಡಿದೆ, ಮತ್ತು ನಮ್ಮ ತುಟ್ಟಿ ಯಾವುದೋ ಮಾರ್ಕೆಟ್. ಈಗ ಆಲ್ರೆಡಿ ಅಕ್ಕಿ ಬೇಳೆ ಗಿಳಿ ಯಾವ ರೀತಿ ಇರಿದಾವೆ ಎಣ್ಣೆಗೆ ನಿಮ್ಗೆ ಗೊತ್ತದೆ. ಇನ್ನೂ 4 ರೂಪಾಯಿ ಹೆಚ್ಚು ಮಾಡ್ತಾರೆ, ನಿಮ್ಮ ಪೇಮೆಂಟ್ ಮಾಡ್ತಾರೆ, ಮತ್ತು ನಮ್ಮಲ್ಲಿ ಹಾಕ್ತಾರೆ ಅದನ್ನು. ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಪುಣ್ಯ ಪಡ್ಕೊಂಡು ಹೊಡೆದಂಗೆ 5 ಬಳೆ ಚಿತ್ರಾಮಯ್ಯ ಮಾಡಿದಿರಿ, ಬೆಸ್ಟ್ ಮಾಡಿದ್ರು. ಹೌದು, ಯಾರು ದುಡ್ಡ? ನಮ್ಮ ದುಡ್ಡ. ಮತ್ತು ನಮ್ಗೆ ಆಡಳಿತಿಲ್ಲ ಸರ್, ಹೇಗೆ ಎಲ್ಲರೂ ಭ್ರಷ್ಟ್ರ? ಈಗ ನೋಡ್ರಿ ಹೇಳಿರಿ, ನಿಮಗೆ ಎಲ್ಲ ಕೋಟಿಗಳ ಗಳಿಕೆ ಚಿನ್ನಾಭರಣ ಇದೆಲ್ಲ ಬೇರಾಮೆ ಆಸ್ತಿ. ಅದಕ್ಕೆ ನಮ್ಮ ಪ್ರೊಫೆಸರ್ ಪೊಂಗಣ್ಣವರು ಹೇಳಿದಂತೆ ಈ ಹಿಂದೆ ನಿಮಗೆ ಚರ್ಚೆ ಮಾಡಿದ್ದು ನಾವು ಇದನ್ನು, ಹೇಗಪ್ಪ ನಮ್ಗೆ ಏನು ಈ ಒಂದು ಸೀಲಿಂಗ್ ಆ್ಯಕ್ಟ್ ಆಗ್ತಿರಬಾರ್ದು. ಪ್ರತಿಯೊಬ್ಬ ಅಧಿಕಾರಿಗೆ ಇಂತಿಷ್ಟು ಆಸ್ತಿಪ್ಪ, ಅವ್ನ ಪೇಮೆಂಟ್ ಎಷ್ಟದ ಅದ್ರ ಲೆಕ್ಕ ಮೇಲೆ ಅವ್ನ ಪೇಮೆಂಟ್, ಅದೇ ರಾಜಕಾರಣಿ ಅವನ ಒಂದು ಲೆಕ್ಕ ಮೇಲೆ ಇನ್ಕಮ್ ಮೇಲೆ ಇಷ್ಟಪ್ಪ, ಇಷ್ಟು 10 ಎಕರೆ 2 ಎಕರೆ 3 ಎಕರೆ ರೆಸ್ಟ್ರಿಕ್ಷನ್ ಹಾಕಿ ನೀರಾವರಿ, ಇದಕ್ಕೆ ಅರ್ಥ ಆದರೆ ಟ್ಯಾಕ್ಸ್ ಕೊಡ್ರಿ, ಇಲ್ಲ ಅದನ್ನು ಕಸ್ಕೊಂಡ್ಬಿಡ್ರಿ ಅನ್ನೋಂಥದ್ದು. ನೀವೇ ಇಷ್ಟು ಪೇಮೆಂಟ್ ಕೊಟ್ಟು ಭ್ರಷ್ಟಾಚಾರ ನಡೆಸೋದು ಅಂದ್ರೆ ಇಂಥ ಅಧಿಕಾರ ಬೇಕಾ ನಮಗೆ ಅನ್ನೋದನ್ನು ಇವತ್ತು ನಾವೆಲ್ಲರೂ ವಿಚಾರ ಮಾಡ್ಬೇಕಾಗಿದೆ. ಜನಸಾಮಾನ್ಯರು ಇದನ್ನ ಪ್ರಚೋದನಕಾರಿ ಅಂತಲ್ಲ, ಇದು ಕೈ ಸಿಕ್ಕಂಥ ಒಂದು ಶಿಕ್ಷೆ ಆಗಬೇಕು. ಶಿಕ್ಷೆ ಇಲ್ಲಂತಂದ್ರೆ ಅಲ್ಲಿ ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ ಇದ್ದಂಗೆ, ಹೆಂಗೆ ಹೆಂಗೋ ನಮ್ಮ ಯತ್ನಾಳವರಾಗಲಿ ಇನ್ನುಳಿದವರಾಗಲಿ ಆರೋಪ ಮಾಡೇ ಮಾಡ್ತಾರೆ. ಏ ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ ಅಂತ ಮತ್ತು ರಾಜಕೀಯ ಅಡ್ಜಸ್ಟ್ಮೆಂಟ್ ಅಷ್ಟೇ ಅಲ್ಲ, ಇಲ್ಲಿ ಈ ಒಂದು ಅಧಿಕಾರ ಶೈಲಿ ಅವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ. ಅನೇಕ ಅಧಿಕಾರಿಗಳ ಜೊತೆ, ಅಧಿಕಾರಿಗಳ ಜೊತೆಗೆ ಅನೇಕ ಅಧಿಕಾರಿನ ಉಳಿಸಲು ಸಹಕಾರ ಮಾಡಿದ್ದಾರೆ. ತಮ್ಮ ಮಾತು ಕೇಳುವಂಥವ್ರು ಉಳಿಸ್ಕೊಂಡ್ರೆ, ನಾವು ತಮ್ಮ ಮಾತನ್ನು ಯಾರು ಕೇಳೋದಿಲ್ಲ ಅವರಿಗೆ ಶಿಕ್ಷೆ ಪ್ರಯತ್ನ ಪ್ರತಿಯೊಬ್ಬ ರಾಜಕಾರಣಿ ಮಾಡಿದ್ದಾರೆ. ಪ್ರಯತ್ನ ಅಷ್ಟಲ್ಲ, ಎಲ್ಲರೂ
ಅವರು ವಿಚಾರಣೆ ವಿರೋಧ ಮಾಡೋರು ವಿರೋಧಿಗಳು ಇಷ್ಟೇ ಇಲ್ಲ, ತಮ್ಮ ಅವ್ಯವಹಾರಗಳನ್ನ ಮಾಡುವಂಥವ್ರು ಎಲ್ಲ ಯೋಗ್ಯರು. ಹೀಗಾಗಿ ಇವತ್ತು ಎಲ್ಲ ಇಡೀ ವ್ಯವಸ್ಥೆ ಭ್ರಷ್ಟ ಆಗಿದೆ. ಇವತ್ತು ಲೋಕಾಯುಕ್ತರಿಂದ ದಾಳಿ ಮಾಡಿದ್ದಾರೆ ಇವರೆಲ್ಲರ ಮೇಲೆ, ಯೋಗ್ಯದ ಆದರೂ ಶಿಕ್ಷೆ ಆಗುವುದು ಯಾವಾಗ, ಈ ಭ್ರಷ್ಟಾಚಾರ ನೀಡುವುದು ಯಾವಾಗ? ಅದಕ್ಕೆ ಇವತ್ತು ನಾವು ನೀವು ಜನ ಈ ಒಂದು ಹಿನ್ನೆಲೆಯಲ್ಲಿ ಮುಂಬರುವ ಚುನಾವಣೆಗಳಲ್ಲಾದರೂ ಅಟ್ಲೀಸ್ಟ್ ಎಚ್ಚರಗೊಂಡ ಪ್ರಾಮಾಣಿಕರನ್ನು ಆಯ್ಕೆ ಮಾಡುವಂಥ ಕೆಲಸ ಯಾಕೆ ಮಾಡಬಾರ್ದು? ಯಾಕಂದರೆ ಎಲ್ಲಿವರೆಗೆ ನಾವು ಮತದಾರರು ದುಡ್ಡು ತೋಳಲಾದ ಬುದ್ಧಿವಂತಿಕೆಯಿಂದ ಯೋಗ್ಯರನ್ನ ಆರಿಸಿ ತಂದಾಗ ಮಾತ್ರ ಕೆಲ ಪರಿಹಾರ ಅಲ್ಲ, ಇಲ್ಲಾದ್ರೆ ಹಿಂಗೆ ಹೋಗುದ್ರಿ. ನಾವಿಲ್ಲಿ ಮಾತಾಡಿದ್ವಿ ಕೇಳಿದ್ರಿ, ಈಕಿಂದ ಕೇಳ್ತೀರಿ, ಈಕಿಂದ ಬಿಡ್ತೀರಿ, ನಂತರ ಗೋವಿಂದ. ಅದಕ್ಕೆ ಇವೆಲ್ಲ ಆಗಲಾರದ ಈ ಒಂದು ಹಿನ್ನೆಲೆ ನೀವು ಚಿಂತನೆ ಮಾಡ್ರಿ ಅಂತ ಹೇಳ್ತಾ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಅದೇ ಕಾಲಕ್ಕೆ ಕಾಮೆಂಟ್ ಮಾಡಿ ಬೆಳಗ್ಗೆ ಹೋಗ್ಬೇಡ್ರಿ, ಮತ್ತು ಇನ್ನೊಂದು ಏನಪ್ಪ ಸಬ್ಸ್ಕ್ರೈಬ್ ಆಗೋದು ನಿಲ್ಲಿಸ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಹೇ ಸೀತಾರಾಮ್ ಸತ್ಯಕ್ಕಾಗಿರಲಿ ವಂದನೆಗಳು.